ಏನು ಕೇಂದ್ರ ಸರ್ಕಾರ ಎರಡನೇ ಅವಧಿಗೆ ತನ್ನ ಅಧಿಕಾರವನ್ನು ವಿಸ್ತರಣೆ ಮಾಡಿಕೊಂಡ್ರು. ಆ ವಿಸ್ತರಣೆ ಆದಾಗಿಂದನೂ ಇವರು ಕೃಷಿಕರ ಮೇಲೆ ಇಲ್ಲ ಸಲ್ಲದ ಬೇಕಿಲ್ಲದ ಕಾನೂನುಗಳನ್ನು ಜಾರಿ ಮಾಡ್ತಾನೇ ಬಂದಿದ್ದಾರೆ. ಇತ್ತೀಚೆಗೆ ಇವರು ನೋಡಿದ್ರೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತ ಈಗಾಗಲೇ ಶೋಷಣೆ ಒಳಗಾಗಿದ್ದಾನೆ, ಬೆಲೆ ಏರಿಕೆ ಮಾಡ್ದೇನೆ. ಅದ್ರ ಜೊತೆಗೆ ಸರ್ಕಾರ ಈ ಒಂದು ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಒಂದು ಕಡೆ ಪ್ರೋತ್ಸಾಹ ಮಾಡ್ತೀವಿ ಅಂತ ಹೇಳ್ಕೊಂಡು ಇನ್ನೊಂದು ಕಡೆ ತೆರಿಗೆಯನ್ನು ವಿಸ್ತರಿಸ್ತಾ ಬಂದಿದ್ದಾರೆ. ಹಾಲಿನ ಉತ್ಪನ್ನಗಳ ಮೇಲೆ ಇತ್ತೀಚೆಗೆ 5% ತೆರಿಗೆ ಹಾಕಿರ್ತಕ್ಕಂಥದ್ದು ಮತ್ತಷ್ಟು ಮಾರುಕಟ್ಟೆ ಕುಸಿತ ಆಗುತ್ತೆ. ಬೇರೆ ಖಾಸಗಿ ಉತ್ಪನ್ನಗಳಿಗೆ ಇವರ ಬೇಡಿಕೆಯನ್ನು ವಿಸ್ತರಣೆ ಮಾಡೋದಕ್ಕೆ ಇಲ್ಲಿ ಸಹಕಾರಿ ಒಕ್ಕೂಟದ ಉತ್ಪನ್ನಗಳ ಮೇಲೆ ತೆರಿಗೆಯನ್ನು ವಿಧಿಸ್ತಾ ಇರ್ತಕ್ಕಂಥದ್ದು ತಪ್ಪು. ಜೊತೆಗೆ ಏನು ಕೃಷಿ ಸಲಕರಣೆಗಳ ಮೇಲೆ ಈ ತೆರಿಗೆ ಇತ್ತು ಅದನ್ನು ಕೂಡ 18% ಜಾಸ್ತಿ ಮಾಡಿರೋದು ಕೃಷಿ ಮತ್ತಷ್ಟು ದುಬಾರಿ ಆಗುತ್ತೆ. ಇವತ್ತು ಕೃಷಿ ಜೀವನಕ್ಕಾಗಿ ಮಾಡ್ತಕ್ಕಂಥವ್ರಿಗೆ ಸಾಕಷ್ಟು ಹೊರೆಯಾಗಿದೆ, ಮೋಜಿಗಾಗಿ ಮಾಡ್ತಕ್ಕಂಥವ್ರಿಗೆ ಎಲ್ಲ ಫೆಸಿಲಿಟಿಗಳು ಸೌಲಭ್ಯಗಳು ದೊರೀತಾ ಇದ್ದಾವೆ. ಹಾಗಾಗಿ ಈ ಒಂದು ಶೋಷಣೆ ಜೊತೆಗೆ ಇತ್ತೀಚೆಗೆ ಈ ಸಣ್ಣ ಪುಟ್ಟ ಯಂತ್ರಗಳ ಮೇಲೆ ಮಾಡಿರ್ತಕ್ಕಂಥ ತೆರಿಗೆ ಮತ್ತಷ್ಟು ದುಬಾರಿ ಈಗಾಗುತ್ತೆ. ಹೀಗಾಗಿ ಅಲ್ಲಿನ ಕೃಷಿ ಕಾರ್ಮಿಕರ ಸಮಸ್ಯೆ ಸಾಕಷ್ಟು ಇದೆ. ಹಾಗಾಗಿ ಯಂತ್ರಗಳ ಮೇಲೆ ಸಾಕಷ್ಟು ಡಿಪೆಂಡ್ ಆಗಲೇಬೇಕಾಗಿದೆ. ಈಗ ಅದು ಕೂಡ ದುಬಾರಿ ಆಗ್ತಕ್ಕಂಥ ವ್ಯವಸ್ಥೆ ಕೃಷಿ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ಈ ಒಂದು ಸರ್ಕಾರ ಈ ಒಂದು ಕೃಷಿ ಉತ್ಪನ್ನಕವನ್ನು ಕೃಷಿಯನ್ನೇ ಖಾಸಗಿಯವರಿಗೆ ಪ್ರೈವೇಟ್ ಮಾರ್ತಕ್ಕಂಥ ಎಲ್ಲ ಹುನ್ನಾರಗಳು ಕೂಡ ಈ ಒಂದು ತೆರಿಗೆ ಹಿಂದೆ ಅಡಗಿದೆ ಅನ್ನೋದು ನಮ್ಮ ಅನುಮಾನ. ಹಾಗಾಗಿ ಈ ಒಂದು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಕೃಷಿಗೆ ಸಂಬಂಧಪಟ್ಟ ಯಾವುದೇ ಉತ್ಪನ್ನಗಳ ಮೇಲೆ ತೆರಿಗೆಯನ್ನು ವಿಧಿಸ್ದೇ ಅದನ್ನು ಸಾಕಷ್ಟು ಮುಕ್ತ ಮಾಡಿ ಬೇರೆ ಖಾಸಗಿ ಮಾರುಕ ಉತ್ಪನ್ನಗಳಿಗಿಂತ ಒಂದು ಸಹಕಾರಿ ಉತ್ಪನ್ನಗಳು ಮತ್ತು ಕೃಷಿಕರ ಉತ್ಪನ್ನಗಳ ಬೆಲೆಗಳು ಏರದಂಗೆ ಅದು ಮಾರುಕಟ್ಟೆ ವಿಸ್ತರಣೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕಾಗಿತ್ತು. ಅದಕ್ಕೆ ತದ್ವಿರುದ್ಧವಾದಂಥ ನಿರ್ಧಾರಗಳು ಈ ಸರ್ಕಾರ ತರ್ತಾ ಇದೆ. ಇದನ್ನು ನಾವು ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಹೋರಾಟಗಳು ಕೂಡ ಹೋರಾಟದ ರೂಪುರೇಷೆಗಳು ಕೂಡ ಸಿದ್ಧವಾಗ್ತಾ ಇದ್ದಾವೆ. ಕೇಂದ್ರ ಸರ್ಕಾರದ ಆರ್ಥಿಕ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಇತ್ತೀಚಿನ GST ಜಾರಿ ಸಭೆಯಲ್ಲಿ ಹಲವಾರು ವಸ್ತುಗಳಿಗೆ, ಧಾನ್ಯಗಳಿಗೆ, ಹಾಲಿನ ಉತ್ಪನ್ನಗಳಿಗೆ, ಹಲವಾರು ಬಗೆಯ ವಸ್ತುಗಳಿಗೆ GST ಏರಿಕೆ ಮಾಡಿದ್ದಾರೆ. ಅದು ಮಕ್ಕಳು ಉಪಯೋಗಿಸ್ತಕ್ಕಂಥ ಪೆನ್ನು ಪೆನ್ಸಿಲಿಂದ ಹಿಡಿದು ಚಾರ್ಟಿಂದ ಹಿಡಿದು ಮ್ಯಾಪ್ಗಳಿಂದ ಹಿಡಿದು ಸಣ್ಣ ಸಣ್ಣ ವಸ್ತುಗಳಿಗೂ GST ಹಾಕಿದ್ದಾರೆ. ಅವರು ಇವತ್ತು ಕೇಂದ್ರ ಸರ್ಕಾರ ಬಡವರಿಂದ ಜನಸಾಮಾನ್ಯರಿಂದ ಹ್ಯಾಕ್ಸ್ ಹುಲಿಗೆ ಮಾಡೋದು ಅಂತ ಹಲವಾರು ಬಗೆಯ ದಾರಿಗಳನ್ನು ವಿಧಾನಗಳನ್ನು ಇವತ್ತು ಹುಡುಕ್ತಾ ಇದ್ದಾರೆ ಸುಲಿಗೆ ಮಾಡಲಿಕ್ಕೆ. ಉದಾಹರಣೆಗೆ ಇವತ್ತು ಹಾಲು ಉತ್ಪಾದನೆಯಲ್ಲಿ ತೊಡಗಿರ್ತಕ್ಕಂಥ ಲಕ್ಷಾಂತರ ರೈತ ಕುಟುಂಬಗಳು ಇದುವರೆಗೂ ಬೆಣ್ಣೆ, ತುಪ್ಪ, ಹಾಲು, ಮೊಸರು, ಮಜ್ಜಿಗೆ ಇಂಥದ್ದಕ್ಕೆ ತೆರಿಗೆ ಇರಲಿಲ್ಲ, GST ಇರಲಿಲ್ಲ. ಇವತ್ತು 5% ತೆರಿಗೆ ಹಾಕಿದ್ದಾರೆ. ಮತ್ತು ಹಾಲು ಉತ್ಪಾದನೆ ಮಾಡಲಿಕ್ಕೆ ಬೇಕಾಗುವಂಥ ಬಳಸುವಂಥ ಯಂತ್ರೋಪಕರಣಗಳ ಮೇಲೆ 12-18% GST ಹಾಕಿದ್ದಾರೆ. ಇದಲ್ಲದೆ ರೈತರು ಬಳಸುವಂಥ ವಿದ್ಯುತ್ ಪಂಪ್ ಸೆಟ್ಗೆ 18% ಇವತ್ತು GST ಹಾಕಿದ್ದಾರೆ. ಭಾಳ ಮುಖ್ಯವಾಗಿ ಇವತ್ತು ಆಹಾರ ಧಾನ್ಯಗಳ ಮೇಲೆ ಇವತ್ತು GST ಹಾಕಿದ್ದಾರೆ. ಇದು ನಿಜವಾಗಲೂ ಇದು ಜನಸಾಮಾನ್ಯರ ಮೇಲೆ ಒಂದು ದೊಡ್ಡ ದಾಳಿಯನ್ನು ಇವತ್ತು ಈ ಸರ್ಕಾರ ಮಾಡಿದೆ. ಯಾಕೆಂತಂದರೆ ಹಾಲು ಉತ್ಪಾದಕರ ಬದುಕು ನಾಶ ಆಗುತ್ತೆ, ಅವರ ಸ್ವಾವಲಂಬನೆ ನಾಶ ಆಗುತ್ತೆ. ಅದಕ್ಕೆ ಬದಲಾಗಿ ಹಾಲು ಉತ್ಪಾದನೆಯ ಈ ಸಹಕಾರ ಸಂಘಗಳ ಜಾಗದಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಹಾಲು ಉತ್ಪಾದನೆಗೆ ಪ್ರವೇಶ ಮಾಡಲಿಕ್ಕೆ ಇವತ್ತು ಅವಕಾಶ ಮಾಡಿಕೊಡುತ್ತೆ ಒಂದು. ಮತ್ತು ಆಹಾರ ಧಾನ್ಯಗಳ ಮೇಲೆ ಇವತ್ತು GST ತೆರಿಗೆ ಜಾಸ್ತಿ ಮಾಡಿರೋದು. ಈಗಾಗಲೇ ಭಾರತ ದೇಶ ಅತ್ಯಂತ ಹೀನ ಸ್ಥಿತಿಯಲ್ಲಿದೆ. ಅಪೌಷ್ಟಿಕತೆ, ಹಸಿವು, ಬಡತನ ಅಗಾಧವಾಗಿದೆ. ಈ ಬೆಲೆ ಏರಿಕೆಗಳಿಂದ ಮತ್ತಷ್ಟು ಬಡತನ ಜಾಸ್ತಿ ಆಗುತ್ತೆ, ಹಸಿವು ಜಾಸ್ತಿ ಆಗುತ್ತೆ, ವ್ಯಾಪಕವಾಗಿ ಅಪೌಷ್ಟಿಕತೆ ಮಕ್ಕಳಲ್ಲಿ, ಮಹಿಳೆಯರಲ್ಲಿ, ಜನಸಾಮಾನ್ಯರಲ್ಲಿ ಜಾಸ್ತಿ ಆಗುತ್ತೆ. ಇದು ಭಾರತ ಜನರನ್ನು ಅನಾರೋಗ್ಯಕ್ಕೆ ದೂಡುವಂಥ ಈ ತೀರ್ಮಾನ ಇವತ್ತು ಸರ್ಕಾರ ಮಾಡಿದೆ. ಇದು ನಿಜವಾಗಲೂ ಇದು ಜನವಿರೋಧಿ ಸರ್ಕಾರ. ಇದು ಕಾರ್ಪೊರೇಟ್ ಕಂಪನಿಗಳ ಮೇಲೆ ಹೆಚ್ಚೆಚ್ಚು ತೆರಿಗೆಗಳನ್ನು ವಸೂಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲಿರ್ತಕ್ಕಂಥ ಕಾರ್ಪೊರೇಟ್ ಕಂಪನಿಗಳಿಗೆ ಗುಲಾಮ ಸರ್ಕಾರ ಇದು. ಅದು ಅವ್ರಿಗೆ ತೆರಿಗೆ ವಿನಾಯಿತಿಗಳನ್ನು ಕೊಡುತ್ತೆ, ಅವರಿಗೆ ಸಾಲ ಮನ್ನಾಗಳನ್ನು ಮಾಡುತ್ತೆ. ಬದಲಿಗೆ ಜನಸಾಮಾನ್ಯರಿಂದ ಇವತ್ತು ಬಗೆ ಬಗೆಯ ರೀತಿಯಲ್ಲಿ ಇವತ್ತು ತೆರಿಗೆಗಳನ್ನು ಹಾಕಿ ಸುಲಿಗೆ ಮಾಡ್ತಾ ಇದೆ. ಇದನ್ನು ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ಖಂಡಿಸ್ತೇವೆ.